ಸಿಗ್ತಾನೆ ಇಲ್ಲ ನನ್ನ ಕೈಗೆ. ಅವತ್ ನಾನು ಕರ್ಕೊಂಡ್ ಬಂದಾಗ್ಲಿಂದ ಟಾಮ್ ಸಿಕ್ಕರೆ ಜರಿ ಸಿಗಲ್ಲ, ಜರಿ ಸಿಕ್ಕರೆ ಟಾಮ್ ಸಿಗಲ್ಲ. ನಾನು ನಿನ್ನೆ ಜರಿನ ಕರ್ಕೊಂಡ್ ಬಂದು ಸ್ಟೇಜ್ ಮೇಲೆ ಬಿಟ್ಟಿದ್ನ, ಟಾಮ್ನ ಕರ್ಕೊಂಡ್ ಬರೋಕೆ ಅಂತ ಹೋಗಿದ್ನ, ಎಲ್ಲ ಹೊಂಟೋಗ್ಬಿಟ್ಟಿದ್ದಾನೆ ಟಾಮ್. ಆಮೇಲೆ ಟಾಮ್ ಸಿಕ್ಕಿದ್ಮೇಲೆ ನಾನು ಟಾಮ್ಗೂನು ಜರಿಗೂನು ಕೂರಿಸ್ಕೊಂಡು ಬುದ್ಧಿ ಹೇಳಿದ್ದೀನಿ ನಾನು. ಬಟ್ ಆದ್ರೆ ಬೆಳಗ್ಗೆ ನೋಡಿದ್ರೆ ಪುನಃ ಇಬ್ರು ಕಚ್ಚಾಡ್ಕೊಂಡು ಎಲ್ಲ ಹೊಂಟೋಗ್ಬಿಟ್ಟಿದ್ದಾರೆ. ಅವ್ರನ್ನೇ ನಾನು ಹುಡುಕೊಂಡು ಬರ್ತಾ ಇದೀನಿ. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಏನಾದ್ರು ಬಂದಿದ್ದಾನ ಟಾಮು ಜರಿ ನೋಡೋಣ ಅಂತ ಅನ್ಬಿಟ್ಟು ಇಲ್ಲಿಗೆ ಬಂದೆ. ಅಲ್ಲೋಡಲ್ಲಿ ಟಾಮು ಮತ್ತು ಜರಿ ಎಲ್ಲಿ ಅಲ್ಲಿ ಬರ್ತಾ ಇದ್ದಾರೆ. ನೋಡಲ್ಲಿ ಬರ್ತಾ ಇದ್ದಾರೆ. ಬಾಗ್ಲ ಹತ್ರ ನೋಡಲ್ಲಿ. ಎಷ್ಟು ಮಟ್ಟಿಗೆ ಇದಾರೆ ಅಂತ. ನಮ್ ಕೈಲಂತೂ ಇವ್ರನ್ನ ಹಿಡಿಯೋಕೆ ಆಗ್ತಾ ಇಲ್ಲ. ಜಂಬು ನೀನ್ ನನ್ಗೆ ಹೆಲ್ಪ್ ಮಾಡ್ತೀಯಾ? ಅಷ್ಟೇ ತಾನಿದ್ದು ನೀನೇನ್ ವರಿ ಮಾಡ್ಬೇಡ. ನಾನು ಅವ್ರಿಬ್ಬರು ನಾನು ಇಟ್ಕೊಡ್ತೀನಿ. ಏ ತಾನು ಏ ಜರಿ ಸಿಕ್ಕನೇ ಇಲ್ವಲ್ಲ ನನ್ಗೆ. ಇವಾಗ ಸಿಕ್ಕಿದ್ರು ನೋಡಿ. ಓಕೆ ನೋಡಿ ತಾನು ನೋಡಿ ಜರಿ ಆಯ್ತಾ. ನಿಮ್ಗೆ ನಿನ್ನೆ ರಾತ್ರಿ ಎಲ್ಲ ನಾನು ನಿಮ್ಗೆ ಹೇಳ್ಕೊಟ್ಟೆ ಅಲ್ವಾ? ಏನೇನು ಹೇಳ್ಕೊಟ್ಟೆ ನೆನಪಿಸ್ಕೊಳ್ಳಿ ಆಯ್ತಾ. ಈ ರೀತಿ ಎಲ್ಲ ನೀವು ಕಚ್ಚಾಡ್ಬಾರ್ದು. ನೀವಿಬ್ರು ಯಾವಾಗ್ಲೂ ಒಳ್ಳೆಗಿರ್ಬೇಕು, ಫ್ರೆಂಡ್ಸ್ ಆಗಿರ್ಬೇಕು. ಅದಕ್ಕೆ ತಾನೇ ವಿದೇಶಕ್ಕೆ ಕರ್ಕೊಂಡ್ ಬಂದಿರೋದು ಆಯ್ತಾ. ಯೇಸು ಸ್ವಾಮಿ ನಿಮ್ಗೆ ರಾತ್ರಿ ಎಲ್ಲ ನಿಮ್ಗೆ ಎಷ್ಟು ಪ್ರೀತಿಸ್ತಾರ ಅಂತ ನಾನು ಹೇಳ್ಕೊಟ್ಟೆ ಅಲ್ವಾ? ಬಟ್ ಆದ್ರೆ ಇವತ್ ನೀವು ಬೆಳಗ್ಗೆ ನೋಡಿದ್ರೆ ನಾನು ಹೇಳ್ಕೊಟ್ಟಿರೋಂಥದ್ದು ಎಲ್ಲಾನು ಕೂಡ ನೀವು ಮರ್ತು ಬಿಟ್ಟಿದ್ದೀರಾ. ಮರ್ತ್ಬಿಟ್ಟು ನೀವೇನ್ ಮಾಡ್ತಾ ಇದ್ದೀರಾ? ನೀವು ಪುನಃ ನಿಮ್ದು ಹಳೆ ಜೀವನ ಜೀವಿಸ್ತಾ ಇದ್ದೀರಾ. ನಿಮ್ಗೆ ನೀವು ಹೊಸದಾಗಿರ್ಬೇಕು ತಾನೆ, ನೀವು ಹೊಸದ್ರಾಗಿರ್ಬೇಕು ತಾನೆ. ಅಯ್ಯೋ ಸಾರಿ, ನಾವೇನನ್ಸಲಿ ಮಾಡಲ್ಲ. ಆಯ್ತು ಸಾರಿ, ನಾವು ತಪ್ಪು ಮಾಡ್ತಾ ಇದ್ವಿ ಇಷ್ಟು ದಿನ. ಇನ್ನೂ ಮಾತ್ರ ಜಗಳ ಆಡೋದಿಲ್ಲ ನಾವು. ಅದಕ್ಕೆ ಯೇಸು ಸ್ವಾಮಿ ಹೇಳ್ಕೊಟ್ಟಿದ್ದಾರೆ, ಇಬ್ರು ನಿಮ್ ಜೊತೆಲಿರುವಂತ ಫ್ರೆಂಡ್ಶಿಪ್ ನ ಪುನಃ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ರೆಸ್ಟೋರ್ ಮಾಡ್ತಾರೆ. ಆ ಕಾರಣಕ್ಕೆ ಇನ್ ಮುಂದೆ ನೀವೆಂದಿಗೂ ಕೂಡ ಕಚ್ಚಾಡದ ರೀತಿಯಲ್ಲಿ ದೇವ್ರು ನಿಮ್ ಜೊತೆಲಿ ಇರ್ತಾರೆ. ಅದ್ರಿಂದ ಇನ್ ಮುಂದೆ ಯಾವಾಗ್ಲೂ ಕೂಡ ಎದ್ದ ತಕ್ಷಣ ನೀವಿಬ್ರು ಪ್ರೇಯರ್ ಮಾಡ್ಕೊಂಡು ಆಮೇಲೆ ಆ ದಿನನ ಸ್ಟಾರ್ಟ್ ಮಾಡಿ. ಅವಾಗ
ನಿಮ್ಮಿಬ್ರು ನಡುವೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ. ನಮ್ಮೆಲ್ಲರಿಗೂ ಒಬ್ರು ಬೆಸ್ಟ್ ಫ್ರೆಂಡ್ ಇದಾರೆ. ಅವ್ರ ಹೆಸರು ಏನು? ನನ್ನ ಏನ್ ಹೇಳ್ಕೊಟ್ಟೆ ಏನು ಮಾಡೋದ? ಜೆರಿ ಸ್ವಾಮಿ. ತಾಮನೇನು ಜೀಸಸ್. ನೈಸ್. ಓಕೆ ಟೆಡ್ಡಿ, ನಂಗೆ ಸಖತ್ ಹೊಟ್ಟೆ ಹಿತಾ ಇದೆ ಟೆಡ್ಡಿ. ಏನಾದ್ರೂ ಕಬ್ಬು ಕಾಣಿಸ್ತೀಯಾ? ನಿಂಗೆ ಹೊಟ್ಟೆ ಸಿಕ್ಕಿದ್ಯಾ? ಸರಿ ಆಯ್ತು, ಬಾ ಗುಂಡ್ಲುಪೇಟೆಯಲ್ಲಿ ಕಬ್ಬು ಸಿಗುತ್ತೆ, ಅಲ್ಲ ನಿನ್ ಕೊಡಿಸ್ತೀನಿ, ಬಾ ಹೋಗೋಣ ನಾವಿಬ್ರು, ಆಯ್ತಾ? ಸರಿ ತಾಮಜಲಿ, ನಾ ಬರ್ತೀವಿ, ಆಯ್ತಾ? ನಾವಿಬ್ರು ಕೂಡ ಹೋಗಿ ಬರ್ತೀವಿ. ನೀವು ಇನ್ ಮುಂದೆ ಯಾವಾಗಲೂ ಕೂಡ ಅನ್ಯೋನ್ಯತೆಯಲ್ಲಿ ನೀವು ಫ್ರೆಂಡ್ಶಿಪ್ ಅಲ್ಲಿ ಇರ್ಬೇಕು, ಆಯ್ತಾ? ಪ್ರತಿದಿನ ಪ್ರೇಯರ್ ಮಾಡೋಣ ಮಿಸ್ ಮಾಡಬೇಡಿ. ಬಾಯ್ ಬಾಯ್. ಓಕೆ ಸರಿ, ಬಾ. ಇವಾಗ ನಾವು ತುಂಬಾ ಟೈಮ್ ಆಗಿದೆ, ನೋಡಿ ಇವಾಗ ನಿಜ ಮಾಡೋಣ. ಆಯ್ತು, ಬಾ. ಓಕೆ ಓಕೆ. ಈಗ ಜೀವ ಮಲಗಿದ್ದಾನೆ. ಅವ್ನಿಗೇನಾದ್ರೂ ಊಟಕ್ಕೆ ಏನಾದ್ರೂ ನಾನು ತಗೊಂಡ್ ಬರ್ಬೇಕು, ಏನಾದ್ರೂ ಹುಡ್ಕೊಂಡ್ ಬಂದು. ಓಕೆ, ಇವಾಗ ಜೀವನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಾವು ಫಸ್ಟ್ ತುಂಬಾ ಜಗಳ ಆಡ್ತಾ ಇದ್ವಿ. ಈಗ ದೇವ್ರು ಹೇಳ್ಕೊಟ್ಟಿದ್ದಾರೆ ನಾವು ಹತ್ರ ಜಗಳ ಆಡಬಾರ್ದು ಅಂತ. ಸೊ ಇವಾಗ ನನ್ನ ಜನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ಅವ್ನಿಗೆ ಇಷ್ಟವಾಗಿರೋದನ್ನ ತಗೊಂಡ್ ಬರ್ಬೇಕು. ಈಗ ನಾನು ಬೆಳಿಗ್ಗೆ ಅವ್ನಿಗೆ ಬ್ರೇಕ್ಫಾಸ್ಟ್ಗೆ ಏನ್ ತರಬೇಕು, ನಾನು ಏನ್ ತರಲಿ? ಓಕೆ, ಹಾಗಿದ್ರೆ ನಮ್ಗೆ ಕೇಕ್ ತುಂಬಾ ಇಷ್ಟ ಜರಿಗೆ. ಹಾಗಿದ್ರೆ ಬೆಳಿಗ್ಗೆ ಎದ್ದೇಳಷ್ಟರಲ್ಲಿ ಅವ್ನಿಗೆ ಕೇಕ್ ಇಷ್ಟ ಆಗಿದೆ, ನಾನು ಕೇಕ್ ತಗೊಂಡ್ ಬರ್ತೀನಿ ಬ್ರೇಕ್ಫಾಸ್ಟ್ಗೆ. ಎಲ್ಲಿಂದ ಹುಡ್ಕೊಂಡ್ ಬರ್ಲಿ? ಓಕೆ, ಒಂದ್ ರೌಂಡ್ ಹೋಗಿ ನಾನು ಕೇಕ್ ತಗೊಂಡ್ ಬರ್ತೀನಿ, ಹುಡ್ಕೊಂಡ್ ಬರ್ತೀನಿ ಜರಿಗೋಸ್ಕರ. ಏನೋನೋ ಆಯ್ತಾಯ್ತಲ್ಲ ತಲೆಗೆ. ಅಲ್ಲಿ ಜರಿ ಮಲಗವನಲ್ಲ, ಅವನ್ನ ಕಿಡ್ನಾಪ್ ಮಾಡಬೇಕು ಅನ್ನಿಸ್ತೈತೆ. ಏನು ಮಾಡಲಿ ಈಗ ಅವನ್ನ ನಾನು ಕಿಡ್ನಾಪ್ ಮಾಡ್ಬಿಡ್ತೀನಿ. ಈಗ ಜರ್ರಿನ ಕಿಡ್ನಾಪ್ ಮಾಡ್ಕೊತಕ್ಕ ಹೋಯ್ತಾ ಇದ್ದೀನಿ. ಏ ಜರ್ರಿ ನಡಿ ನೀನು. ಏಯ್ ಜರ್ರಿ, ಏಯ್ ಅಲ್ಲಿ ಕಸ ಗುಡ್ಸಲ್ಲಿ. ಏಯ್ ಜರ್ರಿ, ಕಸ ಗುಡ್ಸಲ್ಲಿ, ಕಸ ಗುಡ್ಸು. ಹಾ ಹಂಗೆ. ಏಯ್ ಜರ್ರಿ, ಆ ಪಾನ್ ತೊಳೆಯದ ತೊಳೆ, ಕ್ಲೀನ್ ಮಾಡು. ಈ ಕಡೆ ಬಾ, ಅದೆಲ್ಲ ಸರಿ ಮಾಡೋ ಬಲ್ಲಿ. ಆ ಫ್ಯಾನ್ ಎಲ್ಲ ಸರಿ ಮಾಡು, ಹಾ ಹಂಗೆ ಸರಿ ಮಾಡು ಫ್ಯಾನ್ ಎಲ್ಲ. ಬಾಯ್ಲಿ ಗ್ರಿಲ್ ಎಲ್ಲ ಒರ್ಸು, ಬಾಯ್ಲಿ ಈ ಕಡೆ ಗ್ರಿಲ್ ಎಲ್ಲ ಒರ್ಸು ಬಾ, ಗ್ರಿಲ್ ಎಲ್ಲ ಒರ್ಸು ಬಾ. ಸರಿಯಾಗಿ ಕ್ಲೀನ್ ಮಾಡು. ಹಂಗೆ ಆ ಫ್ಯಾನ್ ಸರಿ ಮಾಡದ ನೋಡಿ, ಹೆಂಗ್ ಮಾಡಿದೆ ನೋಡು ಫ್ಯಾನ್ ನೋಡಲಿ. ಬೇಗ ರೆಡಿ ಮಾಡು, ಬೇಗ. ಬಾ ಈ ಕಡೆ ಬಾ. ಆ ಸ್ಪೀಕರ್ ಎಲ್ಲ ನೋಡು, ಆ ಸ್ಪೀಕರ್ ಒಂದು ಧೂಳೆಲ್ಲ ಕೂದೈತಲ್ಲ, ಸರಿ ಮಾಡೋದನ್ನ. ಹಂಗೆ ಉರ್ಸು. ಕ್ಲೀನ್ ಮಾಡದ. ಅಯ್ಯೋ, ನನ್ ಜರಿಯಲ್ಲಿ ಈ ಕಡೆ ಬಾ. ಜರಿ ಕಾಣ್ತಾನೆ ಇಲ್ಲಲ್ಲ. ನಾನು ಅವನಿಗೋಸ್ಕರ ಕೇಕ್ ಎಲ್ಲ ತಗೊಂಡ್ ಬಂದೆ. ಅಯ್ಯೋ, ಎಲ್ಲ ಹೋದ ಜರಿ? ಅಯ್ಯೋ, ಎಲ್ಲಿ ಅಂತ ಹುಡುಕ್ಲಿ ನನ್ ಜರಿನ? ಅಯ್ಯೋ, ಅಯ್ಯೋ, ಇದು ಯಾರು ದೊಡ್ಡ ವ್ಯಕ್ತಿ ನನ್ ಜರಿನ ಕಿಡ್ನಾಪ್ ಮಾಡಿದಾರಲ್ಲ. ಅಯ್ಯೋ, ಎಷ್ಟು ಕಷ್ಟ ಕೊಡ್ತಿದಾರ ಅವನಿಗೆ. ಅಯ್ಯೋ, ಈಗ ನಾನು ಏನ್ ಮಾಡ್ಲಿ? ಯಾರ ಸಹಾಯನ ಕೇಳಲಿ ನಾನು? ಅಯ್ಯೋ, ನನ್ ಜರಿ ನನ್ ದೇವ್ರು ಹೇಳಿದ್ರು ನಾನು ಅವನ ಪ್ರೀತಿನ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ. ಆದ್ರೆ ಈಗ ನನ್ ಕೈಲಿ ಆಗ್ಲಿಲ್ವಲ್ಲ. ಈಗ ಅವನು ಹೇಗೆ ಕಾಪಾಡ್ಲಿ ಜರಿನ? ಓಕೆ, ಹಾಗಿದ್ರೆ ನನ್ನ ಸ್ನೇಹಿತರಾದ
ಟೆಡ್ಡಿ ಮತ್ತೆ ಜಂಬೂರನ್ನ ಸಹಾಯ ಕೇಳ್ತೀನಿ, ಆಗ ಅವ್ರು ನನಗೆ ಸಹಾಯ ಮಾಡ್ತಾರೆ. ಓಕೆ ಟೆಡ್ಡಿ. ಜರಿ ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ನೆಲ ಎಲ್ಲ ಒರೆಸು, ಇಲ್ಲಿ ನೆಲ ಒರೆಸು. ಪಾತ್ರೆ ಬೆಳಗ್ದ ಇಷ್ಟು ಪಾತ್ರೆ ಹೇಳಿದೆ, ಪಾತ್ರೆ ಬೆಳಗಲಿ. ಟೆಡಿ ಜಂಬು, ಟೆಡಿ ಜಂಬು, ಟೆಡಿ ಜಂಬು, ಏನಾಯ್ತು ಅಂದ್ರೆ ನಾನು ಜರೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಅವನು ಮಲಗಿದ್ದ, ಇಬ್ರು ಕೂಡ ವಿಶ್ರಾಮ ತಗೊಳ್ತಾ ಇದ್ವಿ. ಆದ್ರೆ ಯಾರೋ ಒಂದು ದೊಡ್ಡ ವ್ಯಕ್ತಿ ಬಂದು ನನ್ನ ಜರಿನ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವನಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ. ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ಗೆ ನಿಮ್ ಸಹಾಯ ಬೇಕಾಗಿದೆ. ಆ ವ್ಯಕ್ತಿ ತುಂಬಾ ದೊಡ್ಡವನಾಗಿದ್ದಾನೆ, ನನ್ ಕೈಲಂತೂ ಆಗಲ್ಲ. ನೀನು ತುಂಬಾ ದೊಡ್ಡವನಾಗಿದ್ಯಾ, ಸ್ವಲ್ಪ ಸಹಾಯ ಮಾಡ್ತೀಯಾ? ಆ ವ್ಯಕ್ತಿ ನನಗಿಂತ ಬಲಿಷ್ಠವಾಗಿದ್ದಾನೆ ಟೆಡ್ಡಿ. ಸೋಲ್ಸಕ್ ನಮ್ಮಿಂದ ಆಗೋದಿಲ್ಲ ಟೆಡ್ಡಿ. ಇದಕ್ಕೊಂದು ಉಪಾಯ ಮಾಡುವ, ಸಹಾಯನ ಕೇಳುವ, ಪ್ರಾರ್ಥನೆ ಮಾಡುವ. ಅಯ್ಯೋ, ಪ್ರೇಯರ್ ಮಾಡಿದ್ರೆ ಯೇಸು ಸ್ವಾಮಿನೇ ಬಂದ್ಬಿಟ್ರಲ್ಲಪ್ಪ. ಇವ್ರು ಎಂತ ಬಲಶಾಲಿಗಳು. ಯಪ್ಪ, ನನ್ ಕೈಲಂತೂ ಉಳಿಗಲ್ಲ ಇಲ್ಲ. ನಾ ಹೊಂಟಾಯ್ತೀನಿ. ಇವಾಗತ್ತೆ ನನ್ ಸಂಕಟ ಅಂತಾರೆ. ಬಂದ ಇಲ್ಲಿಗೆ. ಅಯ್ಯೋ, ನನ್ಗೇನು ಮಾಡ್ಬೇಡಿ. ನನ್ನ ಜೆರ್ರಿನ ಯಾವಾಗ ಕರ್ಕ ಬಂದ ನನಗೆ ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತ ಅನ್ನೋದೇನು ನನಗೆ ಗೊತ್ತಿಲ್ಲ. ಅಯ್ಯೋ, ನನಗೇನಾಗ್ತಾ ಇದೆ? ನಾನು ಯಾಕೆ ಜೆರ್ರಿನ ಇಲ್ಲಿ ಕರ್ಕ ಬಂದೆ? ಅಯ್ಯಯ್ಯೋ, ನನಗೆ ಗೊತ್ತಿಲ್ಲ ಅಂತ ಇದೆಲ್ಲ ಆಗ್ಬಿಟ್ಟಿದೆ. ಇಲ್ಲಿ ಏನು ಆಗ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ನಾನು ನೀವೆಲ್ಲರೂ ಕ್ಷಮಿಸ್ಬಿಡಿ. ಜಂಬು, ಟೆಡ್ಡಿ, ನಾನು ಜೆರ್ರಿನ ಯಾಕೆ ಕಿಡ್ನಾಪ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ ಟೆಡ್ಡಿ. ನನಗೆ ಒಂಥರ ಏನೇನೋ ನನ್ನ ತಲೆಯಲ್ಲೇ ಏನೇನೋ ಒಂಥರ ಆಗ್ಬಿಡ್ತು. ನಾನು ಜೆರ್ರಿನ ಯಾವಾಗ ಕರ್ಕ ಬಂದೆ, ಅವ್ನ ಕೈಲಿ ಏನು ಮಾಡಿಸ್ದೆ? ಅಯ್ಯೋ, ನಮ್ಮ ಮನೆಯಲ್ಲೇ ಕ್ಲೀನ್ ಆಗ್ಬಿಟ್ಟಿದೆಯಲ್ಲ. ಏನಕ್ಕೆ ಈ ಥರ ಆಯಿತು ಅದೇನು ನನಗೆ ಗೊತ್ತಿಲ್ಲ ಟೆಡ್ಡಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನು ಅವನ ಕೈಲಿ ಏನೇನೋ ಕೆಲಸ ಮಾಡಿಸ್ಬಿಟ್ಟಿದ್ದೀನಿ. ಅವನು ಕೊಡಬಾರ್ದು ಕಷ್ಟ ಕೊಟ್ಬಿಟ್ಟಿದ್ದೀನಿ. ಟೆಡ್ಡಿ, ನೀನು ಮತ್ತೊಬ್ಬರ ತಪ್ಪುಗಳನ್ನ ಕ್ಷಮಿಸಿದ್ರೆ ನಾನು ನಿನ್ನ ತಪ್ಪುಗಳನ್ನೆಲ್ಲವನ್ನ ಕ್ಷಮಿಸ್ತೇನೆ. ಹೌದಾ? ನೀವು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ರಾ? ಹೌದು ಹೌದು. ಆಯ್ತು. ಯೇಸು ಸ್ವಾಮಿ ನಿಜವಾಗ್ಲೂ ಪಶ್ಚಾತ್ತಾಪ ಪಡೋದಾದ್ರೆ ನಮ್ಮ ತಪ್ಪುಗಳನ್ನೆಲ್ಲ ಕ್ಷಮಿಸ್ತಾರೆ. ಹಂಗೆ ನಾವು ಈಗ ನಿಮ್ಮನ್ನ ಕ್ಷಮಿಸ್ಬಿಡ್ತೀವಿ. ಸರಿ, ಆಯ್ತು ಟೆಡ್ಡಿ, ಆಯ್ತು. ಥ್ಯಾಂಕ್ಸ್ ಟೆಡ್ಡಿ.